ಬನ್ನಿ ಅಡಿಗೆ ಮನೆಗೆ ಸ್ವಾಗತ ಸುಸ್ವಾಗತ ಎಲ್ಲ ಸಹೋದರ ಸಹೋದರಿಯರಿಗೆ ನಮಸ್ಕಾರಗಳು ವರ್ಷದಲ್ಲಿ ಒಮ್ಮೆ ಸಿಗುವ ಕರ್ಚಿಕಾ ಫ್ರೈ ಮಾಡೋದು ಹೇಗೆ ಅದನ್ನ ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ ಕರ್ಚಿಕಾಯಿ ವರ್ಷದಲ್ಲಿ ಒಮ್ಮೆ ನೈಸರ್ಗಿಕವಾಗಿ ಬೆಳೆಯುವಂತ ಇದು ಕರ್ಚಿಕಾಯಿ ಹೀಗೆ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಂತರ ರುಚಿಗೆ ತಕ್ಕಷ್ಟು ಅದಕ್ಕಿಂತ ಸ್ವಲ್ಪ ಉಪ್ಪನ್ನು ಬೆರೆಸಿ ಫ್ರೈ ಮಾಡಿದರೆ ಒಳ್ಳೆಯ ರುಚಿ ಇರುವಂಥ ಕರ್ಚಿಕಾಯಿ ಫ್ರೈ ನಮಗೆ ಸಿಗುತ್ತೆ ಇದನ್ನು ಕೂಡ ಪಲ್ಯವನ್ನು ಮಾಡಬಹುದು ಹಸಿ ಮೆಣಸಿನಕಾಯಿಗಳನ್ನು ಹಾಕಿ ನೀವು ಕೂಡ ಮಾಡಿದರೂ ಕೂಡ ಇದು ಫ್ರೈ ಮಾಡಿ ರೊಟ್ಟಿ ಮತ್ತು ಚಪಾತಿ ಜೊತೆಗೆ ಒಳ್ಳೆಯ ಕಾಂಬಿನೇಷನ್ ಇರುತ್ತೆ ನಿಮ್ಮ ಚಪಾತಿ ರೊಟ್ಟಿ ರಾಗಿ ರೊಟ್ಟಿ ಯಾವುದೇ ರೊಟ್ಟಿ ಇದ್ದರೂ ಕೂಡ ನೀವು ಪಲ್ಯ ಊಟ ಮಾಡುವಾಗ ಇದನ್ನು ನಂಚ್ಕೊಳ್ಳೋಕ್ಕೆ ಅದ್ಭುತ ಫ್ರೈ ರೆಡಿ ಆಗ್ತಾ ಇದೆ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದು ನಂತರ ಉರಿಯನ್ನು ಮಂದ ಮಾಡಿ ಹಾಗೆ ಬಿಟ್ಬಿಡಿ ನಂತರ ಸಿದ್ಧವಾಗುತ್ತೆ ಕರ್ಚಿಕಾಯಿ ಫ್ರೈ ಇದರ ಜೊತೆಗೆ ಇನ್ನೊಂದು ಹತ್ತರಿಕೆ ಪಲ್ಯನೂ ಕೂಡ ಬರುತ್ತೆ ಮುಂದಿನ ಭಾಗದಲ್ಲಿ ತೋರಿಸುತ್ತೇನೆ ಎಲ್ಲರಿಗೂ ನಮಸ್ಕಾರಗಳು